ಕ್ಯಾರಿಯರ್ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಆದ ಒಂದು ರೋಲ್ನ ಪ್ಲೇ ಮಾಡುತ್ತೆ. ಸೊ ಕ್ಯಾರಿಯರ್ ಅವನ ಒಂದು ಲೈಫಿಗೆ ಒಂದು ಪರಿಪೂರ್ಣವಾದ ಅರ್ಥವನ್ನು ಒದಗಿಸುತ್ತೆ, ಸ್ಟೆಬಿಲಿಟಿನ ಕೊಡುತ್ತೆ, ಸೆಕ್ಯೂರಿಟಿನ ಕೊಡುತ್ತೆ, ಫೈನಾನ್ಷಿಯಲಿ ಸ್ಟೆಬಿಲಿಟಿನ ಕೊಡುತ್ತೆ. ಸೊ ರಿಟೈರ್ಮೆಂಟ್ ನಂತರ ಒಳ್ಳೆಯದಾದ ಒಂದು ಜೀವನ ನಡೆಸಲಿಕ್ಕೆ ಅದು ಆಧಾರವಾಗಿರುತ್ತೆ. ಆದರೆ ಕೆಲವೊಮ್ಮೆ ನಾನಾ ಕಾರಣಗಳಿಂದಾಗಿ ಒಂದು ತಪ್ಪಾದ ಒಂದು ಕ್ಯಾರಿಯರ್ನ ಚೂಸ್ ಮಾಡಿ ಲೈಫ್ ಲಾಂಗ್ ಕೊರಗುವ ಹಾಗೆ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಕ್ಯಾರಿಯರನ್ನು ಚೂಸ್ ಮಾಡುವಾಗ ಪ್ರಮುಖವಾಗಿ 6 ತಪ್ಪುಗಳು ಯಾವುದು ಮಾಡಬಾರ್ದು ಅನ್ನುವಂಥದ್ದು ಈ ವಿಡಿಯೋದಲ್ಲಿ ಹೇಳ್ತೇನೆ. ಫ್ರೆಷರ್ ಆಗಿರ್ಬೋದು, ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ, ಕ್ಯಾರಿಯರ್ ಸ್ವಿಚ್ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ, ಯಾರು ಸಹ ಈ ವಿಡಿಯೋನ ನೋಡ್ಬೋದು. ಸೊ ಫಸ್ಟ್ ತಪ್ಪು ಬಂದುಬಿಟ್ಟು, ಇದು ಕಾಮನ್ ಆಗಿ ಎಲ್ಲರೂ ಫೇಸ್ ಮಾಡುವಂಥದ್ದು, ಮೇನ್ ಆಗಿ ಅವರ ಒಂದು ಪೇರೆಂಟ್ಸ್, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ನ ಕಂಪ್ಲೀಟ್ ಆಗಿ ಅವರ ಒಂದು ಏನು ಗೈಡೆನ್ಸ್ ಇನ್ಫ್ಲುಯೆನ್ಸಿಂದ ಪ್ರಭಾವಕ್ಕೊಳಗಾಗಿ ಡಿಸಿಷನನ್ನು ತಗೊಳ್ಳುವಂಥದ್ದು. ಪೇರೆಂಟ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಆರಲ್ಸ್ ಫ್ರೆಂಡ್ಸ್ ಆಗಿರ್ಬೋದು, ಯಾರೂ ಸಹ ನಿಮಗೆ ರಾಂಗ್ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಇಷ್ಟಪಡಲ್ಲ. ಅವರು ಜೆನ್ಯೂನ್ ಆಗಿ ನಿಮಗೆ ಒಂದು ಕ್ಯಾರಿಯರ್ ಗೈಡೆನ್ಸ್ ಕೊಡಲಿಕ್ಕೆ ಇಷ್ಟಪಡ್ತಾರೆ. ಆದರೆ ಇಲ್ಲಿ ಒಂದು ನೀವು ಅರ್ಥ ಮಾಡ್ಕೋಬೇಕು, ಇವರು ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಇವ್ರಿಗೆ ಆ ಒಂದು ಕ್ಯಾರಿಯರ್ನ ಬಗ್ಗೆ ಯಾವ ರೀತಿ ಮಾಹಿತಿ ಸಿಕ್ಕಿದೆ, ಅವ್ರು ಯಾವ ರೀತಿ ಆ ಒಂದು ಮಾಹಿತಿನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅವರು ಸಹ ಸೊಸೈಟಿಯ ಇನ್ಫ್ಲುಯೆನ್ಸಿಂದ ಬಂದು ನಿಮಗೆ ಗೈಡೆನ್ಸ್ ಕೊಡ್ತಾ ಇರ್ಬೋದು, ಯಾರೋ ನಿಮ್ಮ ಕಸಿನ್ ಇರ್ಬೋದು, ಇಲ್ಲ ನಿಮ್ಮ ನೇಬರಲ್ಲಿ ಯಾರಾದರೂ ಒಂದು ಪರ್ಟಿಕ್ಯುಲರ್ ಕೋರ್ಸ್ ಮಾಡಿಬಿಟ್ಟು ಒಳ್ಳೆ ಹಣ ಸಂಪಾದಿಸ್ತಾ ಇದ್ದಾನೆ, ಅದನ್ನು ನೋಡಿ ನಿಮಗೆ ಗೈಡೆನ್ಸ್ ಕೊಡ್ತಾ ಇರ್ಬೋದು. ಇಲ್ಲದಿದ್ದರೆ ಮೇ ಬಿ ಅವ್ರಿಗೆ ಕ್ಯಾರಿಯರ್ ಅಂದರೆ ಮೇ ಬಿ ಫೈನಾನ್ಸ್ ಒಂದೇ, ಫೈನಾನ್ಸ್ ಸ್ಟೆಬಿಲಿಟಿ ಜಾಸ್ತಿ ಅರ್ನ್ ಮಾಡುವಂಥದ್ದು, ಈ ರೀತಿ ಪ್ರಭಾವಕ್ಕೊಳಗಾಗಿ ಅವ್ರು ನಿಮಗೆ ಗೈಡೆನ್ಸ್ ಕೊಡ್ತಾ ಇರ್ಬೋದು. ಸೊ ಇಲ್ಲಿ ಇಂಪಾರ್ಟೆಂಟ್ ಆದ ಒಂದು ಫ್ಯಾಕ್ಟರ್ ಏನು ನೀವು ಕನ್ಸಿಡರ್ ಮಾಡಬೇಕಂದ್ರೆ, ನಿಮ್ಮಲ್ಲಿ ಇರುವ ಪೊಟೆನ್ಷಿಯಲ್ ಏನು, ನಿಮ್ಮ ಒಂದು ಇಂಟ್ರೆಸ್ಟ್ ಏನು. ಸೊ ನೀವು ಅವರು ಏನು ನಿಮಗೆ ಗೈಡೆನ್ಸ್ ಕೊಡ್ತಾರೆ ಅದನ್ನು ಅಕ್ಸೆಪ್ಟ್ ಮಾಡಿ, ಆದರೆ ನೀವು ಸಹ ಅನಲೈಸ್ ಮಾಡಬೇಕಾಗತ್ತೆ. ಅವರು ಕೊಟ್ಟಿರುವ ಗೈಡೆನ್ಸಿಂದನೇ ನೀವು ಡಿಸಿಷನ್ ತಗೊಳ್ಳುವಂಥದ್ದು ಇದು ತಪ್ಪು. ಸೊ ನಿಮ್ಮ ಪೊಟೆನ್ಷಿಯಲ್ ಏನು, ನಿಮ್ಮ ಇಂಟ್ರೆಸ್ಟ್ ಏನು. ಸೊ ನೋಡಿ, ನೀವೊಂದು ಕ್ಯಾರಿಯರ್ನ ಚೂಸ್ ಮಾಡ್ತೀರಂತಾದರೆ ಅಲ್ಲಿ ನೀವು ನಿಮ್ಮ ಲೈಫನ್ನು ಬದುಕ್ತೀರ. ಸೊ ನೀವು ನಿಮ್ಮ ವ್ಯಾಲ್ಯೂಸ್ಗಳನ್ನ ಹರ್ಟ್ ಮಾಡದೆ ನಿಮ್ಮ ಒಂದು ಪ್ಯಾಷನ್ ಏನು, ನಿಮ್ಮ ಇಂಟ್ರೆಸ್ಟ್ನ ಅಕಾರ್ಡಿಂಗ್ ಆ ಕ್ಯಾರಿಯರ್ ಇದೆಯಾ ಅಂತ ಜಡ್ಜ್ ಮಾಡುವಂಥದ್ದು ಇಂಪಾರ್ಟೆಂಟ್. ಸೊ ಗೈಡೆನ್ಸ್ನ ಅಕ್ಸೆಪ್ಟ್ ಮಾಡಿ, ಯಾಕಂದರೆ ಯಾರು ಸಹ ರಾಂಗ್ ಇಂಟೆನ್ಷನಿಂದ ನಿಮಗೆ ಗೈಡೆನ್ಸ್ ಕೊಡಲ್ಲ, ಅದನ್ನು ಅಕ್ಸೆಪ್ಟ್ ಮಾಡಿ. ಬಟ್ ನೀವು ಒಂದು ಅದರ ಬಗ್ಗೆ ರಿಸರ್ಚ್ ಮಾಡುವಂಥದ್ದು, ಸ್ಟಡಿ ಮಾಡುವಂಥದ್ದು, ಆಮೇಲೆ ನೀವು ಕ್ಯಾರಿಯರ್ನ ಚೂಸ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಸೆಕೆಂಡ್ ಮಿಸ್ಟೇಕ್, ಬರೀ ಹಣ, ಗ್ಲ್ಯಾಮರ್, ಫೇಮ್ ಈ ಬೇಸಿಸಲ್ಲಿ ಕ್ಯಾರಿಯರ್ನ ಚೂಸ್ ಮಾಡೋದು ತುಂಬ ರಾಂಗ್. ಪ್ರತಿ ಒಂದು ಸೆಕ್ಟರಲ್ಲಿ ಸಹ ಒಳ್ಳೆಯದಾಗಿ ಪರ್ಫಾರ್ಮ್ ಮಾಡಿದರೆ ನೇಮ್, ಫೇಮ್ ಮತ್ತು ಹಣ ಸಂಪಾದಿಸ್ಬೋದು. ಬಟ್ ಕೆಲವೊಂದು ಇಂಡಸ್ಟ್ರೀಸ್ಗಳಿದೆ, ಇಲ್ಲಿ ನಾರ್ಮಲಾಗಿ ಸ್ಟೂಡೆಂಟ್ಗಳು ಅಟ್ರ್ಯಾಕ್ಟ್ ಆಗಿಬಿಟ್ಟು ಅಲ್ಲಿ ಒಂದು ನೇಮ್, ಫೇಮ್, ಗ್ಲ್ಯಾಮರ್ನ ನೋಡಿ ಕ್ಯಾರಿಯರ್ನ ಚೂಸ್ ಮಾಡ್ತಾರೆ. ನೆಕ್ಸ್ಟ್ ಥರ್ಡ್ ಮಿಸ್ಟೇಕ್ ಬಂದುಬಿಟ್ಟು, ಬ್ಲೈಂಡ್ ಆಗಿ ನಿಮ್ಮ ಫ್ರೆಂಡನ್ನು ಫಾಲೋ ಮಾಡುವಂಥದ್ದು. ನೋಡಿ, ಪ್ರತಿಯೊಬ್ಬರಲ್ಲೂ ಬೇರೆ ಬೇರೆ ಆದ ಒಂದು ಪೊಟೆನ್ಷಿಯಲ್ ಇರುತ್ತೆ. ಸೊ ನಿಮ್ಮ ಫ್ರೆಂಡಲ್ಲಿ ಇರುವ ಪೊಟೆನ್ಷಿಯಲ್, ನಿಮ್ಮಲ್ಲಿ ಇರುವ ಪೊಟೆನ್ಷಿಯಲ್ ಸೇಮ್ ಇರಬೇಕಂತಿಲ್ಲ. ಸೊ ಅವರು ಏನು ಕ್ಯಾರಿಯರ್ನ ಚೂಸ್ ಮಾಡ್ತಾ ಇದ್ದಾರೆ ಅವರ ಒಂದು ಇಂಟ್ರೆಸ್ಟ್, ಪ್ಯಾಷನ್, ಸ್ಟ್ರೆಂತ್ನ ಬೇಸಿಸಲ್ಲಿ ಅವ್ರು ಚೂಸ್ ಮಾಡ್ತಾ ಇರ್ಬೋದು. ಸೊ ನಿಮಗೆ ಏನು ಕ್ಯಾರಿಯರ್ ಚೂಸ್ ಮಾಡಬೇಕು ಅಂತ ಗೊತ್ತಿಲ್ಲದಿದ್ದರೆ ಸ್ವಲ್ಪ ಟೈಮ್ ತಗೊಳ್ಳಿ, ಬ್ರೇಕ್ ತಗೊಳ್ಳಿ. ಸೊ ನೀವೇನು ಮಾಡಬೇಕು, ನಿಮ್ಮಲ್ಲಿ ಇರುವ ಸ್ಟ್ರೆಂತ್ಗಳನ್ನ ಲೀಸ್ಟ್ ಮಾಡ್ಕೋಬೇಕು. ಮತ್ತು ನಿಮ್ಮ ಒಂದು ಮೆಂಟಾಲಿಟಿ, ಸಪೋಸ್ ನೀವು ಇಂಡೋರ್ ವರ್ಕ್ ಮಾಡಲಿಕ್ಕೆ ಜಾಸ್ತಿ ಇಷ್ಟಪಡ್ತೀರಾ, ಇಲ್ಲ ಔಟ್ಡೋರ್ ವರ್ಕ್ ಮಾಡಲಿಕ್ಕೆ ಜಾಸ್ತಿ ಇಷ್ಟಪಡ್ತೀರಾ, ಮತ್ತು ನೀವು ಮ್ಯಾನುವಲ್ ಕೈಂಡ್ ಅಂದರೆ ಫಿಸಿಕಲ್ ವರ್ಕ್ಗೆ ಜಾಸ್ತಿ ನೀವು ಇಷ್ಟಪಡ್ತೀರಾ, ಆರ್ ಎಲ್ಸ್ ಮೆಂಟಲಿ ಅಂದರೆ ಮೈಂಡ್ ಯೂಸ್ ಮಾಡಿ ವರ್ಕ್ ಮಾಡುವಂಥ ಕೆಲಸಗಳನ್ನ ಇಷ್ಟಪಡ್ತೀರಾ, ನಿಮ್ಮ ಹಾಬಿ ಏನು, ನಿಮ್ಮ ಪ್ಯಾಷನ್ ಏನು, ಮತ್ತು ನಿಮ್ಮ ಒಂದು ಲೈಫ್ನ ವ್ಯಾಲ್ಯೂ ಏನು, ಈ ಬೇಸಸಲ್ಲಿ ಕ್ಯಾರಿಯರ್ನ ಚೂಸ್ ಮಾಡಬೇಕು. ನೆಕ್ಸ್ಟ್ ಫೋರ್ತ್ ದೊಡ್ಡ ಮಿಸ್ಟೇಕ್ ಮಾಡುವಂಥದ್ದು, ಈಸಿ ಕ್ಯಾರಿಯರ್ ಆರ್ ಎಲ್ಸ್ ಸ್ಟೇಬಲ್ ಕ್ಯಾರಿಯರ್ನ ಚೂಸ್ ಮಾಡುವಂಥದ್ದು. ನೋಡಿ, ಇದು ರಾಂಗ್ ಅಂತ ನಾನು ಹೇಳಲ್ಲ, ಬಟ್
ನಿಮ್ಮ ಒಂದು ಕಂಪ್ಲೀಟ್ ಕ್ಯಾರಿಯರ್ ಡಿಸಿಷನನ್ನು ಬರೀ ಈ ಟೂ ಫ್ಯಾಕ್ಟರ್, ಅಂದರೆ ತುಂಬ ಈಸಿಯಾಗಿರಬೇಕು ಕೆಲಸ, ಲೈಕ್ ಸ್ಟೇಬಲ್ ಆಗಿರಬೇಕು, ಸೊ ಈ ರೀತಿ ಅಂದ್ಕೊಂಡು ತುಂಬ ಜನ ಬರೀ ಪಬ್ಲಿಕ್ ಸೆಕ್ಟರ್ ಜಾಬ್ಗೆ ಟ್ರೈ ಮಾಡ್ತಾ ಇರ್ತಾರೆ. ಇನಿಷಿಯಲಿ ಮೇ ಬಿ ನೀವು ಅಲ್ಲಿ ಒಂದು ಸೆಕ್ಯೂರಿಟಿ, ಸ್ಟೇಬಿಲಿಟಿ ಇದನ್ನು ನೋಡಿ ಅಟ್ರ್ಯಾಕ್ಟ್ ಆಗಿ ನೀವು ಆ ಒಂದು ಕ್ಯಾರಿಯರ್ನ ಚೂಸ್ ಮಾಡ್ಬೋದು. ಆದರೆ ಆಫ್ಟರ್ ಸಮ್ ಟೈಮ್ ಏನಾಗುತ್ತಂದರೆ, ನಿಮಗೆ ಎಷ್ಟೇ ಸ್ಯಾಲ್ರಿ ಬರಲಿ, ಸಪೋಸ್ ನಿಮಗೆ ಆ ಒಂದು ಕೆಲಸದಲ್ಲಿ ಇಂಟ್ರೆಸ್ಟ್ ಆಗ್ತಾ ಇಲ್ಲ ಅಂತಾದರೆ ನಿಮಗೆ ಅದೇ ಒಂದು ದೊಡ್ಡ ಒಂದು ಟಾರ್ಚರ್ ಆಗುತ್ತೆ. ಸೊ ಆದ್ದರಿಂದ ಇನಿಷಿಯಲಿ ಬರೀ ಒಂದು ಪ್ಯಾಕೇಜ್, ಸ್ಯಾಲ್ರಿ, ಸ್ಟೆಬಿಲಿಟಿ, ಈಸಿ ವರ್ಕ್ ಇದನ್ನು ನೋಡಿ ನೀವು ಹೋದರೆ ಗ್ರ್ಯಾಜುವಲಿ ಏನಾಗುತ್ತೆ, ಕ್ಯಾರಿಯರಲ್ಲಿ ಗ್ರೋ ಮಾಡಲಿಕ್ಕೆ ಆಗಲ್ಲ, ರೀತಿಯಾದ ಒಂದು ಕಷ್ಟಗಳನ್ನ ನೀವು ಅನುಭವಿಸಬೇಕಾಗುತ್ತೆ. ನೆಕ್ಸ್ಟ್ ಫಿಫ್ತ್ ದೊಡ್ಡ ಮಿಸ್ಟೇಕ್, ಇವಾಗ ಅವನಿಗೆ ಆ ಒಂದು ಕ್ಯಾರಿಯರಲ್ಲಿ ಇಂಟ್ರೆಸ್ಟ್ ಇದೆ, ಅವನಿಗೆ ಒಂದು ಆ ಕ್ಯಾರಿಯರಲ್ಲಿ ಅವನ ಒಂದು ವ್ಯಾಲ್ಯೂಸ್ ನೇಚರ್ನ ಅಕಾರ್ಡಿಂಗ್ ಇದೆ, ಅಲ್ಲಿ ಒಂದು ಗ್ರೋ ಆಗ್ಬೋದು ಅನ್ನುವಂತಹ ಒಂದು ಅವನಿಗೆ ಕಾನ್ಫಿಡೆನ್ಸ್ ಇದ್ರೂ ನಮ್ಮನ್ನು ನಾವು ಅಂಡರ್ ಎಸ್ಟಿಮೇಟ್ ಮಾಡ್ಕೊಳ್ಳುವಂಥದ್ದು ರಾಂಗ್. ನೋಡಿ, ಯಾವುದೇ ಒಂದು ಸ್ಕಿಲ್ ನಿಮಗೆ ಸ್ವಲ್ಪ ಆ ಕ್ಯಾರಿಯರ್ ರಿಲೇಟೆಡ್ ಸ್ವಲ್ಪ ಸ್ಕಿಲ್ಸ್ ಇರ್ಬೋದು, ಆರ್ ಎಲ್ಸ್ ಝೀರೋ ಸ್ಕಿಲ್ಸ್ ಇರ್ಬೋದು. ಆ ಬೇಸಿಸಲ್ಲಿ ನನಗೆ ಇಲ್ಲಿ ನಾನು ಸಕ್ಸಸ್ಫುಲ್ ಆಗ್ತೇನೆ, ನಾನು ಇಲ್ಲಿ ಗ್ರೋ ಆಗ್ತೇನೆ, ಈ ರೀತಿ ಡೌಟ್ ಇಟ್ಕೊಳ್ಳುವಂಥದ್ದು ರಾಂಗ್. ನೋಡಿ, ಯಾವುದೇ ಸ್ಕಿಲ್ ಇಲ್ಲ ಅಂತಾದರೆ ಇವತ್ತಿನ ದಿನದಲ್ಲಿ ನೀವು ಯಾವುದನ್ನು ಬೇಕಾದರೂ ಡೆವಲಪ್ ಮಾಡ್ಕೋಬೋದು, ಅನ್ಲೆಸ್ ನಿಮಗೆ ಒಂದು ಕಾನ್ಫಿಡೆನ್ಸ್ ಇರಬೇಕು, ನಿಮಗೆ ಒಂದು ಆ ಒಂದು ಪ್ಯಾಷನ್ ಇರಬೇಕು. ಇದು ಇದ್ದರೆ ನಿಮಗೆ ಝೀರೋ ಸ್ಕಿಲ್ ಇದ್ರೂ ನೀವು ಆ ಸ್ಕಿಲ್ಸ್ಗಳನ್ನ ಡೆವಲಪ್ ಮಾಡ್ಕೋಬೋದು, ಕಮ್ಮಿ ಸ್ಕಿಲ್ಸ್ ಇದ್ದರೆ ಅದನ್ನು ನರ್ಚರ್ ಮಾಡಿ ಪಾಲಿಶ್ ಮಾಡ್ಕೋಬೋದು. ನೆಕ್ಸ್ಟ್ ಲಾಸ್ಟ್ ದೊಡ್ಡ ಮಿಸ್ಟೇಕ್ ಮಾಡುವಂಥದ್ದು, ನಮ್ಮ ಲೊಕೇಶನಲ್ಲಿ ಹತ್ತಿರದಲ್ಲಿ ಯಾವುದು ಇನ್ಸ್ಟಿಟ್ಯೂಟ್ ಇದೆ, ಆ ಇನ್ಸ್ಟಿಟ್ಯೂಟಲ್ಲಿ ಏನು ಕೋರ್ಸ್ ಆರ್ ಎಲ್ಸ್ ಟ್ರೈನಿಂಗ್ ಕೊಡ್ತಾರೆ, ಅದನ್ನೇ ಪ್ರಿಫರ್ ಮಾಡುವಂಥದ್ದು ರಾಂಗ್. ನೋಡಿ, ಸಪೋಸ್ ನಿಮಗೆ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ ಆಗಬೇಕು, ನಿಮಗೆ ಕೋಡಿಂಗಲ್ಲಿ ಒಳ್ಳೆಯದಾದ ಒಂದು ನಾಲೆಜ್ ಇದೆ, ನಿಮಗೆ ಗೊತ್ತಿದೆ ನಾನು ಈ ಇಂಡಸ್ಟ್ರಿಯಲ್ಲಿ ತುಂಬ ಗ್ರೋ ಆಗ್ಬೋದು ಅಂತ. ಆದರೆ ನೀವು ಸಪೋಸ್ ರೂರಲ್ ಏರಿಯಾದಲ್ಲಿ ಇದ್ದೀರಾ, ನಿಮ್ಮ ಲೊಕ್ಯಾಲಿಟಿಯಲ್ಲಿ ಯಾವುದೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಆವಾಗ ನೀವು ಆ ಒಂದು ಕ್ಯಾರಿಯರ್ನ ಬಿಟ್ಟು ಮೇ ಬಿ ನಿಮಗೆ ಇಷ್ಟ ಇಲ್ಲದ ಕೆಲವು ಕೋರ್ಸ್ಗಳನ್ನ ಮಾಡುವಂಥದ್ದು ಇದು ರಾಂಗ್. ನೋಡಿ, ಕೆಲವರಿಗೆ ಅವರ ಒಂದು ಇರೋ ಲೊಕೇಶನಲ್ಲಿ ಈ ಎಲ್ಲ ಅಪರ್ಚುನಿಟೀಸ್ಗಳು ಇರ್ಬೋದು, ಅವ್ರಿಗೆ ಬೇಕಾಗಿರುವಂತಹ ಒಂದು ಸೆಕ್ಟರ್ನ ಒಂದು ಟ್ರೈನಿಂಗ್ ಅವರ ಲೊಕೇಶನಲ್ಲಿ ಕೊಡ್ತಾ ಇರ್ಬೋದು. ಆದರೆ ಸಪೋಸ್ ನಿಮಗೆ ಆ ಒಂದು ಅಪರ್ಚುನಿಟಿ ಇಲ್ಲ ಅಂತಾದರೆ ನೀವು ಕ್ವಿಟ್ ಮಾಡಬಾರ್ದು. ನೀವೇನು ಮಾಡಬೇಕು, ಏನು ಅದಕ್ಕೆಲ್ಲ ಏನು ಪಾಸಿಬಲ್ ಇದೆ ಅದನ್ನು ಮಾಡಬೇಕು. ಯಾಕಂದರೆ ನೋಡಿ, ನಿಮಗೆ ಕ್ಯಾರಿಯರ್ ಇನಿಷಿಯಲಿ ನೀವೇನು ಬಿಲ್ಡ್ ಮಾಡ್ತೀರಾ ಅದು ನಿಮಗೆ 20-30 ಇಯರ್ಸ್ ನೀವು ಆ ಒಂದು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಈ ಸ್ಟಾರ್ಟಿಂಗ್ 3-4 ಇಯರ್ಸ್ ನೀವು ಕಾಂಪ್ರಮೈಸ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ಏನು ಕಂಫರ್ಟ್ ಝೋನಿಂದ ಹೊರಗಡೆ ಬರಬೇಕು, ನೀವು ಮೇ ಬಿ ಬೇರೆ ಪ್ಲೇಸ್ಗೆ ಹೋಗಿಬಿಟ್ಟು ಅಲ್ಲಿ ಇನ್ಸ್ಟಿಟ್ಯೂಟ್ ಜಾಯ್ನ್ ಆಗಿ ಅಲ್ಲಿ ಹಾಸ್ಟೆಲ್ ಪಿ ಜಿ ರೂಮಲ್ಲಿ ನಿಂತು ನೀವು ಕಲಿಬೇಕಾಗ್ತದೆ. ಸೊ ಈ 3-4 ಇಯರ್ಸ್ ಏನಿದೆ ನಿಮ್ಮ ಕಂಫರ್ಟ್ ಝೋನ್ ಬಿಟ್ಟು ನೀವು ಹೊರಗಡೆ ಬರಬೇಕು. ಸಪೋಸ್ ನಿಮಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ, ನೀವು ಅದಕ್ಕೆ ಬೇಕಾಗಿರುವಂತಹ ಅರೇಂಜ್ಮೆಂಟ್ಸ್ ನೀವು ಮಾಡಬೇಕು. ನೋಡಿ, ಇದು ಎಲ್ಲ ಚಾಲೆಂಜಸ್ಗಳು ಯಾವುದು ನಿಮ್ಮನ್ನು ಟೆಸ್ಟ್ ಮಾಡುತ್ತೆ. ನೀವು ನಿಮಗೆ ಬೇಕಾಗಿರುವ ಕ್ಯಾರಿಯರಲ್ಲಿ ನೀವು ಗ್ರೋ ಆಗಬೇಕಂತಿದ್ರೆ ಡೆಫಿನೆಟ್ ಆಗಿ ಅದಕ್ಕೆ ಏನೆಲ್ಲ ಚಾಲೆಂಜಸ್ಗಳು ಬರುತ್ತೆ ಅದನ್ನು ನೀವು ಓವರ್ಕಮ್ ಮಾಡಬೇಕು. ಇದು ಮೇಜರ್ ಮಿಸ್ಟೇಕ್ಸ್ಗಳು ಅಂತ ನನಗೆ ಅನಿಸ್ತದೆ. ಸೊ ನಿಮಗೆ ಇದು ಬಿಟ್ಟು ಬೇರೆ ಯಾವುದಾದ್ರೂ ನಿಮಗೆ ಮಿಸ್ಟೇಕ್ ಇದೆ ಅಂತ ಅನಿಸಿದ್ರೆ ಪ್ಲೀಸ್ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಕ್ಯಾರಿಯರನ್ನು ಚೂಸ್ ಮಾಡುವಾಗ ಕಾಮನ್ ಆಗಿ ಮಾಡುವಂಥ ಮಿಸ್ಟೇಕ್ಗಳ ಬಗ್ಗೆ ಹೇಳಿದೆ. ಸೊ ನೆಕ್ಸ್ಟ್ ಬರುವಂಥ ವಿಡಿಯೋಗಳಲ್ಲಿ ಯಾವ ರೀತಿ ಕ್ಯಾರಿಯರ್ನ ಚೂಸ್ ಮಾಡಬೇಕು ಅಂತ ನಿಮಗೆ ಬೇಕಿದ್ರೆ, ಇನ್ಫಾರ್ಮೇಷನ್ ಬೇಕಿದ್ರೆ ಪ್ಲೀಸ್ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ನಾನು ಅದರ ರಿಲೇಟೆಡ್ ವಿಡಿಯೋಸ್ಗಳನ್ನ ಮಾಡ್ತೇನೆ. ಸೊ ಫ್ರೆಂಡ್ಸ್, ಹೋಪ್ಫುಲಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಯಾರಿಗೆ ಯೂಸ್ ಆಗ್ಬೋದು ಅವ್ರಿಗೆ ಡೆಫಿನೆಟ್ ಆಗಿ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ. ಟೇಕ್ ಕೇರ್, ಬಾಯ್.